ಕಳೆದ ರಾತ್ರಿ ನಿಧನರಾದ ಮಾಜಿ ಸಿಎಂ ಬಂಗಾರಪ್ಪನವರ ಪಾರ್ಥಿವ ಶರೀರವನ್ನು ಸದಾಶಿವನಗರದ ಅವರ ನಿವಾಸದಲ್ಲಿ ಇರಿಸಲಾಗಿದೆ. ಈಗ ಸಾಕಷ್ಟು ಮಂದಿ ಬಂಧು ಮಿತ್ರರು ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ. ಇದರ ನೇರ ದೃಶ್ಯಾವಳಿಗಳನ್ನು ನೀವೀಗ ವೀಕ್ಷಿಸಬಹುದು. ಈಗಾಗಲೇ JDS ಅಗ್ರೇಸರ ದೇವೇಗೌಡ, ಕೇಂದ್ರ ವಿದೇಶಾಂಗ ಸಚಿವ SM ಕೃಷ್ಣ, DK ಶಿವಕುಮಾರ್, ಸಚಿವ ಸುರೇಶ್ ಕುಮಾರ್, ಶೋಭಾ ಕರಂದ್ಲಾಜೆ, ಪಾರ್ವತಮ್ಮ ರಾಜ್ಕುಮಾರ್, ಶಿವರಾಜ್ ಕುಮಾರ್, ಹಾಗೆಯೇ ಶಿವರಾಜ್ ಕುಮಾರ್ ಅವರ ಪತ್ನಿ ಬಂಗಾರಪ್ಪನವರ ಹಿರಿಯ ಮಗಳು ಗೀತಾ. ಸಂಬಂಧದಲ್ಲಿ ಶಿವರಾಜ್ ಕುಮಾರ್ ಅವರ ಮಾವ ಆಗ್ತಾರೆ ಬಂಗಾರಪ್ಪನವರು. ಬಂಗಾರಪ್ಪನವರು ಕುಮಾರ್ ಬಂಗಾರಪ್ಪ ಹಾಗೂ ಮಧು ಬಂಗಾರಪ್ಪ ಎರಡು ಗಂಡು ಮಕ್ಕಳು ಹಾಗೂ ಮೂರು ಹೆಣ್ಣು ಮಕ್ಕಳನ್ನು ಆಗಲಿದ್ದಾರೆ. 1990-92 ಈ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ಅದನ್ನೇ DK ಶಿವಕುಮಾರ್ ಅವರು ಹೇಳ್ತಾ ಇದ್ರು, ಯಾವ ರೀತಿ ಒಂದು ಮಾತು ಕೊಟ್ಟರೆ ಅದಕ್ಕೆ ತಪ್ಪದಂತಹ ವ್ಯಕ್ತಿತ್ವ ಅವರದು ಅನ್ನುವಂಥದ್ದು ಛಲದಂಕಮಲ್ಲ. ಪ್ರತಿ ಸಲವು ಅವರು ಹೇಳುವಂಥದ್ದು, ನಾನು ಯಾವತ್ತೂ ಟ್ರೈನ್ ಎಂಜಿನ್ ಯಾವತ್ತೂ ನಾನು ಭೋಗಿಯಲ್ಲ ಅನ್ನುವಂಥದ್ದು, ಟ್ರೈನ್ ಎಂಜಿನ್ ನಾನು ನಾಯಕನಾಗಿರ್ತೇನೆ, ಯಾವತ್ತೂ ನಾಯಕನಾಗಿರ್ತೇನೆ ಅನ್ನುವಂಥ ಮಾತನ್ನು ಹೇಳ್ಬೋದು. ಬಂಗಾರಪ್ಪ ಈಗ ನೀವು ಮತ್ತೊಂದು ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು, ಬಂಗಾರಪ್ಪ ಅವರ ಧರ್ಮಪತ್ನಿ. ಬಂಗಾರಪ್ಪನವರು ಸೊರಬದಲ್ಲಿ ಮಾಡಿದಂಥ ಹೋರಾಟ, ಹಾಗಾಗಿ ಅವರಿಗಿದ್ದಂಥ ಜನಬೆಂಬಲ, ನಂತರದ ದಿನಗಳಲ್ಲಿ ಅವರು ಮುಖ್ಯಮಂತ್ರಿ ಆದಾಗ ಆರಾಧನಾ, ವಿಶ್ವ, ಆಶ್ರಯ, ಆಸರೆ ಮುಂತಾದ ಯೋಜನೆಗಳು. ಉತ್ತಮವಾದಂತಹ ನೆನಪಿನ ಶಕ್ತಿಯನ್ನು ಹೊಂದಿದಂಥ ಬಂಗಾರಪ್ಪನವರು ಸಭೆ ಸಮಾರಂಭ ಯಾವುದೇ ಇರಲಿ, ಈಗ ನಮ್ಮಿಂದ ಮೈಸೂರಿನ ದೇವರಾಜ್ ಒಂದು ಮಾತನ್ನು ಹೇಳ್ತಾ ಇದ್ರು, ಅವರ ಆಪ್ತರಾಗಿರುವಂಥ ದೇವರಾಜ್ ಒಂದು ಮಾತನ್ನು ಹೇಳ್ತಾ ಇದ್ರು, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಭಾಗವಹಿಸಿದ್ರೂ ಸಹ ಓರ್ವ ವ್ಯಕ್ತಿಯನ್ನು ಹೆಸರು ಹಿಡಿದು ಕೂಗುವಷ್ಟು ನೆನಪಿನ ಶಕ್ತಿ ಇತ್ತು ಬಂಗಾರಪ್ಪನವರಿಗೆ ಅನ್ನುವಂಥದ್ದು. ಹಾಗೆಯೇ ಬಹಳ ರಸಿಕತೆ ಕೂಡ ಇತ್ತು ಅವರಿಗೆ. ಶಟಲ್ ಬ್ಯಾಡ್ಮಿಂಟನ್ ಆಡುವಂಥದ್ದು 70ನೇ ವರ್ಷದ ತನಕ ಅವರು ಪ್ರತಿ ದಿವಸವೂ ಕೂಡ ವ್ಯಾಯಾಮವನ್ನು ತಪ್ಪಿಸ್ತಾ ಇರಲಿಲ್ಲ, ಅದು ಎಲ್ಲೇ ಹೋಗಿರಲಿ ಅವರು ಆ ವ್ಯಾಯಾಮ ಇದ್ದೇ ಇತ್ತು. ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂತಂದರೆ ಛಲದಲ್ಲಿ ಆಮೇಲೆ ವರ್ಣರಂಜಿತ ವ್ಯಕ್ತಿತ್ವದಲ್ಲಿ ಕರ್ನಾಟಕದಲ್ಲಿ ಬಂಗಾರಪ್ಪನವರಿಗೆ ಬಂಗಾರಪ್ಪನವರೇ ಸಾಟಿ. ಎಲ್ಲ ಪಕ್ಷಗಳು, ಕಾಂಗ್ರೆಸ್ ಪಕ್ಷ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಸಮಾಜವಾದಿ ಪಕ್ಷ ಇರ್ಬೋದು, ಅವರೇ ರಚಿಸಿದಂತಹ ಕರ್ನಾಟಕ ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ವಿಕಾಸ್ ಪಾರ್ಟಿ ಇರ್ಬೋದು, ಎರಡು ಪಕ್ಷಗಳನ್ನು ಕೂಡ ರಚಿಸಿದ್ರು ಅವರು. ಕ್ರಾಂತಿರಂಗದಲ್ಲೂ ಕೆಲಸ ಮಾಡಿದ್ದಾರೆ, ಸೋಷಿಯಲಿಸ್ಟ್ ಪಕ್ಷದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಬಹುಶಃ ಅವರಷ್ಟು ಎಲ್ಲ ಪಕ್ಷಗಳನ್ನು ಸುತ್ತಿದಂತಹ ವ್ಯಕ್ತಿ ಕರ್ನಾಟಕ ರಾಜಕೀಯದಲ್ಲಿ ಕಂಡುಬರೋದಕ್ಕೆ ಸಾಧ್ಯವೇ ಇಲ್ಲ. ಕುಬಟೂರು ತಾಲೂಕಿನಲ್ಲಿ ಜನಿಸಿದಂಥ ಬಂಗಾರಪ್ಪನವರು ಶಕುಂತಲಾ ಅವರ ಧರ್ಮಪತ್ನಿ. 1932 ಅಕ್ಟೋಬರ್ 26ರಂದು ಜನಿಸಿದಂತಹ ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಅಡವಿ ಸಿದ್ದಪ್ಪ. ಇವರು ಸಹಪಾಠಿ, ಬಂಗಾರಪ್ಪನವರ ಸಹಪಾಠಿ. ಅಡವಿ ಸಿದ್ದಪ್ಪನವರೇ ನಿಮ್ಮ ಗೆಳೆಯ ಇವತ್ತು ನಮ್ಮ ಜೊತೆ ಇಲ್ಲ, ಏನು ಅನ್ನಿಸ್ತಾ ಇದೆ ನಿಮಗೆ
ಏನ್ ಹೇಳ್ಬೇಕು ಅಂತ ಬಯಸ್ತೀನಿ? ಅವ್ರ ಆಗ್ಲಿಕ್ಕೆ ಬಹಳ ದುಃಖ ಆಗಿರ್ತಾನೆ. ಅವರು ಬಹಳ ಒಳ್ಳೆ ಹೇಳಿ ಸಿದ್ದಪ್ಪ ಅವ್ರ, ಅವರು ಬಹಳ ಒಳ್ಳೆಯವರು. ಜೀವಿ ಹಿಂದೂ ಸಮಾಜಕ್ಕೋಸ್ಕರ ಚೆನ್ನಾಗಿ ದುಡಿದವರು, ಹಿಂದೂದರ ಪ್ರತಿಯೊಬ್ಬರು ಮುಂದೆ ಬರಬೇಕು ಅಂತ ಒಂದು ಮನೋಭಾವನೆ ಇದ್ದವರು. ಹಿಂದೂ ಸಮಾಜಕ್ಕೋಸ್ಕರ ಅನೇಕ ಕೆಲಸಗಳನ್ನು ಮಾಡಿದ್ರು. ಕರ್ನಾಟಕದ ಜನಸಂಖ್ಯೆಯಲ್ಲಿ ಹಿಂದೂದವರಿಗೆ ಅನೇಕ ಆಗ್ತಕ್ಕಂತ ಉಪಯೋಗವಾಗ್ತಂತ ಕಾರ್ಯಕ್ರಮಗಳನ್ನು ಮಾಡಿಕೊಟ್ರು. ನೀವು ಅವರು ಶಾಲೆಗೆ ಹೋಗ್ತಾ ಇದ್ರೆ ಒಟ್ಟಿಗೆ ಎಲ್ಲಿಗೆ ಹೋಗ್ತಾ ಇದ್ರಿ? ನಾವು ಅವರು ದಾವಣಗೆರೆಯಲ್ಲಿ ಹಾಸ್ಟೆಲ್ ಮೇಟ್ಸ್. ಹಾಸ್ಟೆಲ್ ಮೇಟ್ಸ್? ಹಾಸ್ಟೆಲ್ ಮೇಟ್ಸ್. ನಮಗಿನ್ನು ಒಂದು ವರ್ಷ ಸೀನಿಯರ್ ಅವರು. ಬಿ ಎ ಮಾಡ್ಕೊಂಡು ಎಲ್ ಎಲ್ ಬಿ ಮಾಡ್ಕೊಂಡು ಅವ್ರು ಅಡ್ವೊಕೇಟ್ ಆದ್ರು. ನಾನು ಈ ಕಡೆ ಎಂಜಿನಿಯರಿಂಗ್ ಮುಗಿಸ್ಕೊಂಡು ಎಂಜಿನಿಯರ್ ಆದೆ. ಈಗ ನೀವು ದಾವಣಗೆರೆಯಲ್ಲಿ ಅವರನ್ನ ನೋಡ್ತಾ ಇದ್ರಲ್ವಾ, ಹಾಸ್ಟೆಲ್ ಅಲ್ಲಿ ನೋಡ್ತಾ ಇದ್ರಲ್ವಾ? ಹೌದು. ನಿಮ್ಗೆ ಏನ್ ಅನಿಸ್ತಾ ಇತ್ತು ಅವರು ಈ ರೀತಿ ಒಂದು ದೊಡ್ಡ ರಾಜಕಾರಣಿ ಆಗ್ತಾರೆ ಅಂತ ಅನಿಸ್ತಾ ಇತ್ತ ಹೇಗೆ? ಅವರು ಎಲ್ ಎಲ್ ಬಿ ಮಾಡಿದ್ಮೇಲೆ ಅವ್ರು ದೊಡ್ಡ ರಾಜಕಾರಣಿ ಆಗ್ತಾರೆ ಅಂತ ಅನ್ಸಿತ್ತು. ಅವ್ರು ಮುಖ್ಯಮಂತ್ರಿನ ಆಗ್ತಾರೆ ಅನ್ನೋ ಒಂದು ಭರವಸೆ ನಮಗೆ ಯಾವಾಗಲೇ ಇತ್ತು. ಬಹಳ ಮುಂದಾಳವರು, ಧೈರ್ಯಶಾಲಿಗಳು, ಯಾರಿಗೂ ಎದುರ್ತಕ್ಕಂಥವರಲ್ಲ, ಇಳಿದ ಕೆಲಸನ ಬಿಡದೆ ಮಾಡ್ತಕ್ಕಂಥ ಒಂದು ಚಲದಂಕಮಲ್ಲ ಅವರು. ಈಗ ಅವರು ಈ ಇಳಿ ವಯಸ್ಸಿನಲ್ಲೂ ಕೂಡ ಬಹಳ ಸ್ಟೈಲಿಶ್, ಬಹಳ ಅಂದವಾದಂತಹ ಉಡುಗೆ ತೊಡುಗೆಗಳನ್ನು ಹಾಕುವಂತವರು. ಆ ಕಾಲೇಜ್ ದಿವಸಗಳಲ್ಲಿ ಅವರು ಹೇಗಿದ್ರು ನೀವು ನೋಡಿದ ಹಾಗೆ? ಕಾಲೇಜ್ ದಿವಸದಲ್ಲಿ ಬಹಳ ಚೆನ್ನಾಗಿದ್ರು. ಅವ್ರ ಕಾಲೇಜ್ ದಿವಸದಲ್ಲಿ ಬಹಳ ಗಂಭೀರವಾಗಿದ್ರು, ಒಳ್ಳೆ ಬಟ್ಟೆ ಹಾಕ್ತಿದ್ರು, ಸ್ನೇಹಜೀವಿ, ಎಲ್ಲರ ಹತ್ರ ವಿಶ್ವಾಸದಿಂದ ಇದ್ರು. ಯಾರನ್ನು ಸ್ನೇಹಿತರನ್ನಂತೂ ಬಹಳ ಇದ್ ಮಾಡ್ತಿದ್ರು, ಸ್ನೇಹಿತರನ್ನ ಬಿಟ್ಕೊಡ್ತಿರ್ಲಿಲ್ಲ, ಸ್ನೇಹಿತರಿಗೆ ಯಾವಾಗಲೂ ಅವ್ರು ಸಹಾಯ ಮಾಡ್ಲಿಕ್ಕೆ ಮುಂದಿರ್ತಿದ್ರು. ಅದೇ ರೀತಿ ಅವ್ರು ರಾಜಕೀಯಕ್ಕೆ ಬಂದ್ಮೇಲೆ ಮುಖ್ಯಮಂತ್ರಿ ಆದಾಗ ಪ್ರತಿಯೊಬ್ಬರು ನೆನ್ಸ್ಕೊಳ್ತಿದ್ರು ಅವರು. ಅವ್ರ ಕ್ಲಾಸ್ಮೇಟ್ಸ್, ಅವ್ರ ಹಾಸ್ಟೆಲ್ಮೇಟ್ಸ್ ಎಲ್ಲ ಅವ್ರು ಮರಿತಿರ್ಲಿಲ್ಲ, ಬಂದಾಗ್ಲೆಲ್ಲ ವಿಚಾರ ಮಾಡ್ತಿದ್ರು. ಬಹಳ ಒಳ್ಳೆಯವರು ಅವ್ರು, ಸ್ನೇಹಜೀವಿಗಳು. ಅಡವಿ ಸಿದ್ದಪ್ಪ ಅವರೇ, ಏನೇ ಸ್ವಾಮಿ? ವಿಶೇಷವಾಗಿ ಅವರ ಒಂದು ಆಕರ್ಷಕ ವ್ಯಕ್ತಿತ್ವ, ಆದ್ರೆ ಅವ್ರಿಗೊಂದು ಪ್ಯಾರಾಲಿಸಿಸ್ ಇತ್ತು ತುಟಿಯಲ್ಲಿ, ಅದು ಯಾವಾಗ ಅಂತ ನೆನಪಿದೆ ನಿಮ್ಗೆ? ಯಾವಾಗ ಆಯ್ತು ಅದು ಅಂತೇಳಿ? ಏನ್ ಸ್ವಾಮಿ? ಅವರ ಬಾಯಿ ಸ್ವಲ್ಪ ಈ ಪ್ಯಾರಾಲಿಸಿಸ್ ಇಂದಾಗಿ, ಅದು ಯಾವ ವರ್ಷ ಅಂತ ಏನಾದ್ರು ನೆನಪಿದೆ ನಿಮ್ಗೆ? ಇಲ್ಲ ಸ್ವಾಮಿ, ಅವರು ರಾಜಕೀಯದಲ್ಲಿ ಬೆಂಗಳೂರಲ್ಲಿ ಇದ್ರು, ನಾವು ಆ ಕಡೆ ಈ ಕಡೆ ಹೋದ್ವಿ, ಅದು ಕರೆಕ್ಟ್ ಆಗಿ ಗೊತ್ತಿಲ್ಲ ಸ್ವಾಮಿ. ಮೊದಲಿತ್ತ ಮೊದಲಿರ್ಲಿಲ್ಲ? ನೀವು ನೋಡಿದಾಗ ಇರ್ಲಿಲ್ವಾ ಏನು ಕೂಡ ಅಂತ? ನಂತರ ಅವರು ಓಕೆ ಓಕೆ, ಬಹಳ ಚೆನ್ನಾಗಿದ್ರು ಅವರು, ಇದ್ರಲ್ಲಿ ಕೂಡ ಸುಂದರವಾಗಿದ್ರು, ಬಹಳ ಚೆನ್ನಾಗಿದ್ರು. ಹೌದೌದು, ಬಹಳ ಆಕರ್ಷಕ ವ್ಯಕ್ತಿತ್ವ. ಓಕೆ, ಅಡವಿ ಸಿದ್ದಪ್ಪ ಅವರೇ, ನಮ್ಮ ಜೊತೆ ಮಾತಾಡೋದಕ್ಕಾಗಿ ಧನ್ಯವಾದಗಳು. ಅಡವಿ ಸಿದ್ದಪ್ಪ ಅವರು ದಾವಣಗೆರೆಯಲ್ಲಿ ಅವ್ರ ಜೊತೆ ಹಾಸ್ಟೆಲ್ ಮೇಟ್ ಆಗಿದ್ರು. ಅವರು ಹೇಳ್ತಾ ಇದ್ರು ಬಹಳ ಆಕರ್ಷಕ ವ್ಯಕ್ತಿತ್ವ ಅವ್ರದ್ದು ಅನ್ನುವಂಥದ್ದು, ಗೆಳೆಯರ ಬಗ್ಗೆ ಬಹಳ ಪ್ರೀತಿ ಇಟ್ಕೊಂಡಿದ್ರು ಅನ್ನುವಂಥದ್ದು. ಹಾಗೇನೆ ತುಂಬ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಅವರ ಪುತ್ರರು ಸಿನಿಮಾದಲ್ಲಿ ನಟಿಸಿದ್ರು ನಿಜ, ಆದರೆ ಬಂಗಾರಪ್ಪನವರು ಕೂಡ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರು ಹೀರೋ ಆಗಿ, ಆದರೆ ಆ ಸಿನಿಮಾ ಕಂಪ್ಲೀಟ್ ಆಗಲಿಲ್ಲ. ಯಾಕಂದರೆ ಅಂಥ ಒಂದು ಆಕರ್ಷಕ ವ್ಯಕ್ತಿತ್ವ, ಅವರ ಉಡುಗೆ ತೊಡುಗೆ ಇರ್ಬೋದು, ಯಾವ ಹೀರೋಗೂ ಕಡಿಮೆ ಇರಲಿಲ್ಲ. ಕೊನೆಯ ತಮ್ಮ ಅಂದರೆ 79ನೇ ವಯಸ್ಸಿನ ತನಕ ಅವರು ಹಾಕ್ತಾ ಇದ್ದಂತಹ ಒಂದು ಗ್ಲಾಸ್ ಇರ್ಬೋದು, ಅವರು ಉಡ್ತಾ ಅವರು ಅವರ ಮೈ ಮೇಲೆ ಇರ್ತಕ್ಕಂತಹ ಒಂದು ಬಟ್ಟೆ ಇರ್ಬೋದು, ಬಹಳ ಸೊಫೆಸ್ಟಿಗೇಟೆಡ್ ಆಗಿ ಬಹಳ ಅತ್ಯುತ್ತಮ ಗುಣಮಟ್ಟದ ಬಟ್ಟೆಗಳನ್ನು ಧರಿಸ್ತಾ ಇದ್ದಂಥವರು. ಹಾಗೆಯೇ ಫುಲ್ ವೈಟ್ ಆ್ಯಂಡ್ ವೈಟ್, ವೈಟ್ ಶೂ, ವೈಟ್ ಪ್ಯಾಂಟ್, ವೈಟ್ ಶರ್ಟ್, ಹಾಗೆಯೇ ವೈಟ್ ಫ್ರೇಮ್ ಇರುವಂತಹ ಕನ್ನಡಕ, ಈ ರೀತಿ ಬಹಳ ಸ್ಟೈಲಿಶ್, ಕಲರ್ಫುಲ್ ರಾಜಕಾರಣಿ ಅಂತ ಏನು ಕರಿತೀವಿ ಕರ್ನಾಟಕದಲ್ಲಿ, ಆ ರೀತಿಯ ಕಲರ್ಫುಲ್ ರಾಜಕಾರಣಿಯ ಒಂದು ಯುಗಾಂತ್ಯವಾಗಿದೆ ಇವತ್ತು. 79 ವರ್ಷ ವಯಸ್ಸಿನ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರು ಹಸ್ತಂಗತರಾಗಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಡಿ ಕೆ ಶಿವಕುಮಾರ್ ಅವರಿಗೆ ದುಃಖ ಉಕ್ಕಿ ಬಂತು. ಅವರಿಗೆ ಅಂತಿಮ ನಮನ ಸಲ್ಲಿಸುವಾಗ ಅವರು ಹೇಳ್ತಾ ಇದ್ರು, 29ನೇ ವರ್ಷದಲ್ಲಿ ಜಸ್ಟ್ ಒಂದು ಮಾತನ್ನು ಹೇಳಿದ್ದು, ನೀವು ಮುಖ್ಯಮಂತ್ರಿ ಆಗ್ತೀರಿ ಬಂಗಾರಪ್ಪನವರೇ ಅಂತ ಹೇಳುವಾಗ, ಏಯ್ ಯಾರು ಹೇಳಿದ್ದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಮುಖ್ಯಮಂತ್ರಿ ಆದರೆ ಏನು ಕೊಡ್ತೀರಿ ಅನ್ನುವಾಗ, ನಿನ್ನ ಮಂತ್ರಿ ಮಾಡ್ತೀನಿ ಕಣೋ ಅಂತ ಹೇಳಿದಂಥ ಮಾತನ್ನು ಅಕ್ಷರಶಃ ಅವರು ಪಾಲಿಸ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಕೊಟ್ಟ ಮಾತಿಗೆ ಯಾವತ್ತೂ ಕೂಡ ತಪ್ಪದಂಥ ವ್ಯಕ್ತಿತ್ವ ಬಂಗಾರಪ್ಪನವರದು ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ಉಲ್ಲೇಖಿಸ್ಬೋದು.
ಬಂಗಾರಪ್ಪನವರಿಗೆ ಅಭಿಮಾನಿಗಳ ಸಂಖ್ಯೆಯನ್ನು ಕಡಿಮೆ ಇಲ್ಲ, ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಹಾಗೆಯೇ ಎಲ್ಲ ಪಕ್ಷದಲ್ಲೂ ಕೂಡ ಅವರಿಗೆ ಸ್ನೇಹಿತರಿದ್ದಾರೆ. ಅವರೊಂದು ರೀತಿಯಲ್ಲಿ ಅವರಿಗೆ ವಿರೋಧಿಗಳಿರ್ಬೋದು, ಅಂದರೆ ಸೈದ್ಧಾಂತಿಕವಾಗಿ ವಿರೋಧಿಗಳಿರ್ಬೋದು, ಆದರೆ ಬಂಗಾರಪ್ಪನವರಿಗೆ ಯಾರು ಶತ್ರುಗಳು ಇಲ್ಲವಂತೆ. ಇಂಥ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಈಗ ಒಂದು ಪುಟ್ಟ ಬ್ರೇಕ್, ಬ್ರೇಕ್ ನಂತರ ಏನೆಲ್ಲ ನಡೀತಾ ಇದೆ ಸದಾಶಿವನಗರದಲ್ಲಿ ಅವರ ನಿವಾಸದಲ್ಲಿ ಇದರ ನೇರ ಪ್ರಸಾರವನ್ನು ವೀಕ್ಷಿಸ್ಬೋದು. ಈಗ ಒಂದು ಪುಟ್ಟ ವಿರಾಮ.